ಯಾಕೋ ಮದ್ಯಪಾನ ಮಾಡಬೇಕನ್ಸುತ್ತದೆ ಈ ಮನ. ರಾಬದೂರ್, ಈಗಿದೇನು ನಿನ್ನ ಹಾಲಿನ ಗಮ್ಮತ್ತು? ಅದಕ್ಕೋಸ್ಕರ ಒಂದು ಒತ್ತಾಯದಿಂದ ನನಗೆ ತರಬೇತಿ ಕೊಟ್ಟೆಯಾ? ಓಕೆ ಓಕೆ, ಆಲ್ ರೈಟ್, ಡ್ರಿಂಕ್ಸ್ ಮಾಡಲೇಬೇಕು. ಕುಡಿದಿರುವುದು ವಿಸ್ಕಿ. ಇದನ್ನೇ ಕುಡಿದರೆ ತಲೆಯಲ್ಲಿನ ವಿಚಾರಗಳನ್ನು ಮರೆಸುತ್ತದೆ ಎನ್ನುತ್ತಾರೆ. ಅವ್ವ ಅಪ್ಪ, ನಾನು ನಿಮ್ಮೊಂದಿಗೆ ಸಾಯುವುದನ್ನು ಬಿಟ್ಟು ಉರಿಯುತ್ತಿರುವ ಬೆಂಕಿಯಲ್ಲಿ ಜಿಂಕೆಯಂತೆ ಜಿಗಿದು ಹೊರಗೆ ಬಂದೆ. ಅಷ್ಟರಲ್ಲಿ ನನ್ನನ್ನು ಯಾವನೋ ಒಬ್ಬ ಹೊತ್ತುಕೊಂಡು ಹೋದ. ನಾನು ಎಲ್ಲೇ ಹುಟ್ಟಿ ಬೆಳೆದು ಸಿಂಹದಂತೆ ಗರ್ಜಿಸಿದರು. ನಿಮ್ಮನ್ನು ಸುಟ್ಟ ಕಿರಾತಕ ಯಾರೆಂದು ಗೊತ್ತಾಗಲಾರದಮ್ಮ, ಗೊತ್ತಾಗಲಾರದು. ನಾನೀಗ ಬದುಕಿರುವ ಕಾರಣವೆಂದರೆ ಅವರನ್ನು ಪತ್ತೆ ಹಚ್ಚಿ ಆ ಕೆಟ್ಟ ಕಿರಾತಕಗಳನ್ನು ಸುಟ್ಟು ಕೊಲೆ ಮಾಡುತ್ತೇನೆ. ಅವರ ರಕ್ತದಿಂದ ನಿಮ್ಮ ಆತ್ಮಕ್ಕೆ ಶಾಂತಿ ನೀಡಿದಾಗಲೇ ನನ್ನ ಛಲ ತೀರುತ್ತದೆ. ಅಲ್ಲಿಗೆ ನಿಮ್ಮ ಋಣ ತೀರಿಸಿದಂತಾಗುತ್ತದೆ. ಅಪ್ಪ ಅವ್ವ, ನಗುವಿನ ಮುಖ ನೋಡಬೇಕೆನಿಸುತ್ತದೆ. ನನ್ನ ಗುರಿ ಸಾಧಿಸುವವರೆಗೆ ನಾನು ಸಾಯುವುದಿಲ್ಲಮ್ಮ, ಸಾಯುವುದಿಲ್ಲ. ಅವ್ವ ಅಪ್ಪ, ನಗುವಿನ ಮುಖ ನೋಡಬೇಕೆನಿಸುತ್ತದೆ. ಅವ್ವ, ನೋಡಬೇಕೆನಿಸುತ್ತದೆ. ನಾನೆಂತ ಪಾಪಿ ಅವ್ವ, ಪಾಪಿ. ಅದಕ್ಕಂತೆ ನನ್ನನ್ನು ಅಗಲಿ ಹೋಗಿದ್ದೀರೇನವ್ವ. ಕನಸಿನಲ್ಲಾದ್ರೂ ಬಂದು ಮುಖ ತೋರಿಸಿರವ್ವ, ತೋರಿಸಿರಿ. ಹೌದೌದು, ನಿಮ್ಮನ್ನು ಕೊಂದ ಕೆಟ್ಟ ಕಾಳಿಂಗ ಸರ್ಪ ಆದರೂ ಸರಿ ಸುಟ್ಟು ಭಸ್ಮ ಮಾಡುವೆ. ಹಂದಿಯಂತೆ ಏಸಿಗೆ ತಿಂದು ದೇಹವನ್ನು ಬೆಳೆಸಿಕೊಂಡವನಿದ್ದರೆ ಹುಲಿಯಂತೆ ಹರಿದು ತಿನ್ನುವೆ. ಕೆಟ್ಟವನೆಂದು ದಿಕ್ಕು ತಪ್ಪಿಸಿಕೊಂಡವನಿದ್ದರೆ ಹದ್ದಿನಂತೆ ಹಾರಿ ಪಂಜರದಿಂದ ಅವನ ರುಂಡವನ್ನು ಕತ್ತರಿಸಿ ನಿಮ್ಮ ಆತ್ಮಕ್ಕೆ ಶಾಂತಿ ನೀಡುವೆ. ಅಪ್ಪ, ನಾನು ಹೇಳಿ ಅಲ್ಲಪ್ಪ, ಸಿಂಹದ ಮರೆ. ದೇವರು ಎಲ್ಲಿ ಹುಡುಕಿದರೂ ಕಾಣದ ದೇವರೇ, ಈ ಜೀವನ ಎಂಬ ನಾಟಕ ಬೆರೆದು ನ್ಯಾಯ ಅನ್ಯಾಯ ಎಂಬ ತಂಡದಿಂದ ಆಟ ಆಡಿಸುತ್ತಿರುವ ಕಳ್ಳ ನೀನು. ದೇವರಲ್ಲ, ದೇವರಲ್ಲ. ಏಕೆ ಸುಮಿತ್ರ ಬೇಸರಗೊಂಡಿರುವೆ? ಹಾಗೇನಿಲ್ಲ ರೀ ಸುಮಿತ್ರ, ಇಂದು ನಮ್ಮ ಪ್ರಥಮ ರಾತ್ರಿ.
ಅಂದರೆ ಕೈ ಹಿಡಿದು ಸತಿಪತಿಗಳಾಗಿ ಒಂದು ಗೂಡಿ ಹಾಲು ಜನಿನಂತೆ ಸಿಹಿಯಾಗಿ ಹೊಸ ಬಾಳಿಗೆ ಕಾಲಿಡುವ ದಿನವಿದು. ಇಂಥರದಲ್ಲಿ ಈ ನಿನ್ನ ಮುಖ ಬಾಡಬಾರದು ಸುಮಿತ್ರ, ಬಾಡಬಾರದು. ಯಾವಾಗಲೂ ಅರಳಿದ ಮಲ್ಲಿಗಾಗಿ ನಗು ನಗುತ್ತಾ ಇರಬೇಕು. ನಿನಗೆ ಏನಾದರೂ ತೊಂದರೆ ಇದ್ರೆ ನನಗೆ ಹೇಳು. ಅಲ್ಲ, ನಾನು ನನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರ್ತಾ ಇರ್ಲಿಲ್ಲ. ಈಗ ಏನ್ ಮಾಡ್ತಿದ್ದಾನೋ ಹೇಗಿದ್ದಾನೋ ಒಂದು ಗೊತ್ತಿಲ್ಲ. ಹುಚ್ಚಿ, ನಿನ್ನ ಅಣ್ಣ ರಮೇಶನನ್ನು ಆರಾಮದಿಂದ ಇರ್ತಾನೆ. ನೀನೇನು ಬೇರೆ ಊರಿನಲ್ಲಿ ಇಲ್ಲವಲ್ಲ. ನಿನ್ನನ್ನು ನೋಡುವ ಆಸೆ ಆದರೆ ದಿನಕ್ಕೆ ಸಾವಿರಾರು ಸಲ ಬಂದು ಹೋಗಬಹುದು. ಸುಮಿತ್ರ, ಅಗೋ ಅಲ್ಲಿ ನೋಡು, ಆ ಹೂವಿನಲ್ಲಿರುವ ಮಕರಂದವನ್ನು ಆ ದುಂಬಿ ಹೇಗೆ ಇರುವುದೋ ಹಾಗೇ ಸಹ ನಮ್ಮ ಬಾಳ ಇರಲಿ. ಸುಮಿತ್ರ, ಹಾ, ಒಂದು ಹಿಂಪಾದ ಗೀತೆಯನ್ನು ನಿನ್ನ ಮೊದಲ ಕಂಠದಿಂದ ಕೇಳುವ ಆಸೆ ಆಗಿದೆ. ಅಯ್ಯೋ, ನನಗೆ ಹಾಡಕ್ಕೆಲ್ಲ ಬರಂಗಿಲ್ರಿ. ಆ ಆಕಾಶದಲ್ಲಿ ಸಾವಿರಾರು ಮಿನುಗುವ ತಾರೆಗಳಿದ್ರು ಅವು ನನಗೆ ಮಿನುಗುವುದಿಲ್ಲ. ನನಗೆ ನೀನೇ ಮಿನುಗುವೆ. ಈ ನಿನ್ನ ಕೆಂಪಾದ ಬಣ್ಣ, ನೀಳವಾದ ಮೂಗು, ದಾಳಂಬರಿ ಬೀಜಂತೆ ದಂತ, ತೊಂಡೆ ಹಣ್ಣಿನಂತ ಈ ನಿನ್ನ ಒಟ್ಟಾರೆ ಹೇಳಬೇಕಾದ್ರೆ ಆ ಪಾರ್ವತಿಯ ನಯನಗಳು ನನ್ನ ಮನಸ್ಸೆಳೆದು ಪ್ರೀತಿ ಎಂಬ ಹುಚ್ಚಿಡಿಸಿ ನಿನ್ನ ಮುದ್ದಿಟ್ಟುವ ಮುಗಿಸುವ ಆಸೆಗಿದೆ ಸುಮಿತ್ರ. ಐ ಲವ್ ಯು. ಇಷ್ಟೆಲ್ಲ ಆಸೆ ಆಗೈತ ವಾಲ್ಯವನ? ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೇ ನಿನ್ನಂತ ಶ್ರೀ
ನನಗೆ ಮಲ್ಲಿಗೆ ಹೂವು ಮುಡಿದುಕೊಳ್ಬೇಕೆಂಬ ಆಸೆ ಆಗಿದೆ. ತೆಗೆದುಕೊಂಡು ಬರ್ತೀರಾ? ಸುಮಿತ್ರ, ಮಲ್ಲಿಗೆ ಹೂವು ಅಷ್ಟೇ ಏಕೆ, ನನ್ನ ಪ್ರಾಣವನ್ನು ಕೊಡು ಎಂದರೆ ಕೊಡಬಲ್ಲೆ. ಅಯ್ಯೋ, ಹಾಗೆಲ್ಲ ಮಾತನಾಡಬೇಡಿ. ನನಗೆ ಬರೀ ಮಲ್ಲಿಗೆ ಹೂ ತಂದ್ರೆ ಅಷ್ಟೇ ಸಾಕು. ಹಾಗಾದ್ರೆ ನಾನು ಪೇಟೆಗೆ ಹೋಗಿ ಬರ್ತೇನೆ, ನೀನು ಇಲ್ಲೇ ಇರು. ಸರಿ, ಬೇಗ ಬಂದ್ಬಿಡಿ. ಕೇವಲ 5 ನಿಮಿಷದಲ್ಲೇ ಬಂದು ಬಿಡುವೆ. ನೀವು ಬೇಗ ಬಂದ್ಬಿಡಿ. ಯಾಕಂದ್ರಿ ನೀವೇ ನನಗೆ ಆಸರ, ನೀವಿಂದೆ ಇದ್ರೆ ಬಲು ಬೇಸರ. ಬರುವವರೆಗೆ ನೀನು ಸಂತೋಷದಿಂದ ಇರ್ಲಿ. ಬರ್ಲಿ, ಬಾ ಬಾ. ಬಾಯ್. ಯಾವ ಜನವಾದ ಪುಣ್ಯವೂ ಗೊತ್ತಿಲ್ಲ. ಇಂಥ ಪುಣ್ಯಾತ್ಮನನ್ನು ನನಗೆ ಗಂಡನಾಗಿ ಕೊಟ್ಟಿದ್ದಾನೆ ಆ ದೇವರು. ದೇವರಂತ ಮಾವನು ಕೂಡ ಕೊಟ್ಟಿದ್ದಾನೆ. ಆದಷ್ಟು ಬೇಗ ನನ್ನ ಮಾವ ಬರೋದ್ರೊಳಗೆ ಅವ್ರಿಗೆ ಪಾಯಸ ಮಾಡಬೇಕು. ಹೊಲದಿಂದ ಬಂದ್ಮೇಲೆ ಸಂತೋಷವಾಗಿ ಊಟ ಮಾಡ್ತಾರೆ. ಮದ